ಬಸವ ಓಂ ನಮಃ ಶಿವಾಯ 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 ಈಗ ಯಾರ ಹತ್ರ ರುದ್ರಾಕ್ಷಿ ಅದಲ್ಲ ಅವರು ಹಿಂಗಿಡಬೇಕು ಲಿಂಗಕ್ಕೆ ಇಲ್ಲಿ ನೋಡ್ರಿ ಯಾರ ಹತ್ರ ಹಾರಿದ್ರೆ ಹಿಂಗಿಡ್ರಿ ಓಂ ಕಣ್ಣು ಮುಚ್ಚ್ರಿ ಆ ಲಿಂಗಕ್ಕೆ ಕಣ್ಣಿನ ಬ್ರುಕುಟಿ ಮಧ್ಯದಲ್ಲಿ ತಗೊಳ್ರಿ ಓಂ ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮತಾದಿ ದೇವ ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ ವಿಶ್ವಗುರು ಬಸವಣ್ಣನೇ ಶರಣು ಗುರು ಲಿಂಗ ಜಂಗಮಕ್ಕೆ ಶರಣು ದಾಸೋಹ ಅನುಭವ ಮಂಟಪಕ್ಕೆ ಶರಣು ಶರಣ ಸಂಕುಲಕ್ಕೆ ಶರಣು ಶರಣು ಕಾಪಾಡು ಕರುಣಿಸಿ ಪ್ರಸಾದವನು ಕಾಪಾಡು ಕರುಣಿಸಿ ಪ್ರಸಾದವನು ಕಾಪಾಡು ಕರುಣಿಸಿ ಪ್ರಸಾದವನು ಜೈ ಗುರು ಬಸವೇಶ್ವರ ಹರ ಹರ ಮಹಾದೇವ ಸಕಲ ಶರಣ ಸಂತನ ಕೀ ಜಯ ಶರಣು ಶರಣಾರ್ಥಿ ಈಗ ಲಿಂಗವನ್ನು ಕೆಳಗಿಡಬೇಕು ಮತ್ತೆ ಲಿಂಗಕ್ಕೆ ಮೊದಲು ಹ್ಯಾಂಗೆ ತೆಗೆದಿರಲಿಲ್ಲ ಹಾಗೆ ಭಕ್ತಿಪೂರ್ವಕವಾಗಿ ಭಸ್ಮ ಹಚ್ಚಿ ಮತ್ತೆ ನಮ್ಮ ಚೀಲದಲ್ಲಿ ಇಡಬೇಕು ಆ ಲಿಂಗ ಸದಾ ಮೈ ಮೇಲಿರಬೇಕು 24 ತಾಸು ಯಾಕಂದರೆ ಸೂರ್ಯನಿಂದ ಹೊರಡ್ತಕ್ಕಂಥ ಕಿರಣಗಳನ್ನು ಅದು ಹೀರ್ಕೊಳ್ತದೆ ಪ್ರಕಾಶದ ಕಿರಣ ಜೊತೆ ಅಲ್ಫಾ ಬೀಟಾ ಗ್ಯಾಮಾ ರೇಸ್ ಅಂತ ಹೇಳ್ತೀವಲ್ಲ ಅದನ್ನು ಅದು ಹೀರ್ಕೊತದೆ ಅದಕ್ಕಾಗಿ ನಮಗೆ ಕ್ಯಾನ್ಸರ್ ಆಗ್ಬಿಡಲ್ಲ ಅಂಧತ್ವ ಬರ್ಬಿಡಲ್ಲ ಅದಕ್ಕೆ ಆ ಮುಡ್ಚಟಾಗ್ತದೆ ತಡ್ಚಟಾಗ್ತದೆ ಪರಮಾತ್ಮನ ಸ್ವರೂಪ ಲಿಂಗ ಯಾರ ಮುಡ್ಚಟಾಗ್ತದಂತ ಗೂಟಕ್ಕೆ ಹಾಕಬಾರ್ದು ಆ ಪರಮಾತ್ಮನಿಂದೇ ಇಡೀ ವಿಶ್ವದ ಮುಡ್ಚಟ್ ಹೋಗ್ತದೆ ಅವನಿಗೆ ಹೆಂಗೆ ಮುಡ್ಚಟಾಗ್ತದೆ ಮೈ ಮೇಲೆ ಇರಬೇಕು ಮೈ ಮೇಲೆ ಇತ್ತಂದರೆ ಕ್ಯಾನ್ಸರ್ ಆಗ್ಬಿಡಲ್ಲ ಅಂಧತ್ವ ಬರ್ಬಿಡಲ್ಲ ಲಿಂಗವನ್ನು ಯಾವಾಗಲೂ ಬಟ್ಟೆ ಚೀಲದಲ್ಲೇ ಹಾಕಬೇಕು ಯಾಕಂದರೆ ಇದು ಕಪ್ಪು ಬಣ್ಣದಿದ್ದ ಕಾರಣ ಆ ಬಾಹ್ಯಾಕಾಶದಿಂದ ಬರ್ತಕ್ಕಂಥ ಹಾನಿಕಾರಕ ಕಿರಣಗಳು ಅದು ಹೀರ್ಕೊತದೆ ಅದು ಹೀರ್ಕೋಬೇಕಾಯ್ತಂದ್ರೆ ನಾವು ಬೆಳ್ಳಿಯ ಚೌಕದಲ್ಲಿಯೋ ಬಂಗಾರದ ಚೌಕದಲ್ಲಿ ಹಾಕಿ ಅದ್ರಾಗ ಆ ಇಷ್ಟಲಿಂಗಕ್ಕೆ ಜೈಲಿನಲ್ಲಿ ಇಟ್ಟಂಗದ ಅಂದರೆ ಲಿಂಗ ಮಾತ್ರ ನಿಮ್ಮ ಶರೀರದ
ಮೇಲೆ ಯಾವಾಗಲೂ ಬಟ್ಟೆ ಇದರಲ್ಲಿ ಇದ್ರೆ ಒಳ್ಳೆಯದು, ನಿಮ್ಗೆ ಕ್ಯಾನ್ಸರ್ ಆಗ್ಬಿಡಲ್ಲ, ನಿಮ್ಮ ಅಂಧತ್ವ ಹೋಗ್ಬಿಡಲ್ಲ. ಬಸವ ಓಂ ನಮ ಶಿವಾಯ, ಬಸವ ಓಂ ನಮ ಶಿವಾಯ, ಬಸವ ಓಂ ನಮ ಶಿವಾಯ. ಇವತ್ತಿನ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಎಲ್ಲ ಶರಣರು ಇಷ್ಟಲಿಂಗ ಯೋಗದಲ್ಲಿ ಸಹಭಾಗಿ ಆಗಿದ್ದಾರೆ, ಅವರೆಲ್ಲರ ಮೇಲೆ ಗುರು ಬಸವಣ್ಣನ ಸಂಗಮನಾಥನ ಇಷ್ಟಲಿಂಗದ ಕೃಪೆ ಆಗ್ಯದ. ಇಷ್ಟಲಿಂಗ ಯೋಗವನ್ನು, ಲಿಂಗಾರ್ಚನೆಯನ್ನು, ಪೂಜೆಯನ್ನು ಯಾವುದೋ ನಿರಪೇಕ್ಷವಾಗಿ ಮಾಡುವುದು ಎಲ್ಲಕ್ಕಿಂತ ಒಳ್ಳೆಯದು. ಸರ್ವವ್ಯಾಪಿ ಪರಮಾತ್ಮನಿಗೆ ಎಲ್ಲವೂ ಖುನ, ಅದು ಅವನಿಗೆ ಯಾವುದೂ ಖುನ ಇಲ್ಲ ಅಂತ ಹಿಂಗಿಲ್ಲ. ನಮ್ಮ ಕಷ್ಟನೂ ಖುನಾದ, ನಮ್ಮ ಸುಖನೂ ಖುನಾದ ಅವನಿಗೆ. ಆದಾಗ್ಯೂ ಕೂಡ ಯಾರದಾರಾದರೂ ಏನಾದರೂ ಬೇಡುವ ಇಚ್ಛೆ ಇದ್ದರೆ ಅಲ್ಲಿ ಅಡ್ಡಿ ಇಲ್ಲ, ಬಸವಣ್ಣನವರು ಅದಕ್ಕೆ ಅಡ್ಡಿ ಮಾಡಿಲ್ಲ. ನೀವು ಬೇಡಬೇಕು, ಬೇಡಿ ನೀವು ಪ್ರಾರ್ಥನೆ ಕುಂತರೆ ನಿಮಗೇನಾದರೂ ಇದ್ದರೆ ಅದನ್ನು ಪೂರ್ತಿಗೊಳಿಸುವ ಆಶ್ವಾಸನ ಬಸವಣ್ಣನವರು ಕೊಟ್ಟರು. ಇವತ್ತಿನಿಂದ ಯಾರಿಗಾದರೂ ಏನಾದರೂ ತ್ರಾಸು ಏನಾದರೂ ಇದ್ದರೆ ಆ ಭಾವನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು, ಹೇ ಪರಮಾತ್ಮ, ಹೇ ಇಷ್ಟಲಿಂಗ, ಹೇ ಬಸವಣ್ಣ, ಈ ಕಷ್ಟವನ್ನು ನನ್ನಿಂದ ದೂರ ಮಾಡು, ನನಗಿದೇನು ಬೇಕೋ ಆ ಸುಖವನ್ನು ನನಗೆ ಕೊಡು, ಹಿಂಗೇನಾರ ಪ್ರಾರ್ಥನೆ ಮನಸ್ಸಿನಲ್ಲಿ ಭಾವನೆ ಇಟ್ಕೊಂಡು ಮಾಡಿದ್ರೆ ಅದನ್ನು ಬಸವಣ್ಣ ನಿಮಗೆ ಪೂರ್ತಿ ಮಾಡ್ತಾನಂತ ನನ್ನ ಖಾತ್ರಿ ಅದ. ನೀವು ಆ ಭಾವನೆ ಇಟ್ಕೊಂಡು ಮಾಡಿದ್ರೂ ಏನೂ ಅಡ್ಡಿ ಇಲ್ಲ. ಈ ಇಷ್ಟಲಿಂಗ ಯೋಗದಲ್ಲಿ ಸಹಭಾಗಿ ಆದ ಎಲ್ಲ ಶರಣು ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ, ಮಕ್ಕಳಿಗೆ, ಎಲ್ಲರಿಗೂ ಗುರು ಬಸವಣ್ಣ ಇಷ್ಟಲಿಂಗ ಈ ಬರುವ ಕಾಲ ಸಂಪೂರ್ಣ ಕಾಲ ಸುಖಮಯ ಮಾಡಲಿ, ನಿಮಗೆ ಆರೋಗ್ಯ ಆಯುಷ್ಯ ಎಲ್ಲವನ್ನು ಕೊಡಲಿ, ನಿಮ್ಮ ಇಚ್ಛೆ ಪೂರ್ತಿ ಆಗಲಿ ಅಂತ ಹೇಳಿ ಈ ನನ್ನ ಇವತ್ತಿನ ಇಷ್ಟಲಿಂಗ ಯೋಗಕ್ಕೆ ಮಂಗಳ ಹೇಳ್ತೀನಿ. ಇವತ್ತಿನ ದಿವಸ ನನ್ನ ಲಿಂಗದಲ್ಲಿ, ಇಷ್ಟಲಿಂಗ ಯೋಗದಲ್ಲಿ ನನಗೆ ಸಹಭಾಗಿ ಮಾಡಿಕೊಂಡ್ರಿ. ಅದಕ್ಕಾಗಿ ಇಲ್ಲಿನ ಎಲ್ಲ ಸಂಯೋಜಕರಿಗೆ, ಎಲ್ಲ ಭಕ್ತರಿಗೆ ಮತ್ತೊಂದು ಸಲ ಹೃತ್ಪೂರ್ವಕವಾಗಿ ಶರಣು ಹೇಳಿ ನನ್ನ ಎರಡು ಮಾತಿಗೆ ಮಂಗಲ ಹೇಳ್ತೀನಿ. ಶರಣು ಶರಣಾರ್ಥಿ.